ಮಕ್ಕಳಿಗೆ ಬಾಳೆಹಣ್ಣು ತಿಂದ್ರೆ ಕಫ ಆಗುತ್ತಾ? ಎಸ್. ಯಾವ ಮಕ್ಕಳಿಗೆ ಹುಟ್ಟಾಗಿಂದ ಬಾಳೆಹಣ್ಣಿಂದು ಅಲರ್ಜಿ ಇರುತ್ತೋ ಆ ಮಕ್ಕಳಿಗೆ ಮಾತ್ರ ಬಾಳೆಹಣ್ಣು ತಿಂದ್ರೆ ಕಫ ಆಗೋ ಚಾನ್ಸಸ್ ಇರುತ್ತೆ. ಇದು ಎಷ್ಟು ರೇರ್ ಅಂತ ಹೇಳಿದ್ರೆ 1,000 ಮಕ್ಕಳು ಬಾಳೆಹಣ್ಣು ತಿಂದ್ರೆ ಅದ್ರಲ್ಲಿ ಒಬ್ಬರಿಗೂ ಇಬ್ಬರಿಗೂ ಸೆಟ್ ಆಗದೆ ಕಫ ಆಗುತ್ತೆ. ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಮ್, ವಿಟಮಿನ್ B6, ಕಾರ್ಬೋಹೈಡ್ರೇಟ್ಸ್, ಆಂಟಿ ಆಕ್ಸಿಡೆಂಟ್ಸ್, ಫೈಬರ್ಸ್ ಎಲ್ಲಾನೇ ಇರುತ್ತೆ. ಇದು ತುಂಬಾನೇ ಈಸಿ ಡೈಜೆಸ್ಟ್ ಮಾಡೋದಕ್ಕೆ, ಮತ್ತೆ ತಿಂದಿದ ತಕ್ಷಣ ಮಕ್ಕಳದು ಎನರ್ಜಿಗೆ ಸ್ವಲ್ಪ ಬೂಸ್ಟ್ ನ ಕೊಡುತ್ತೆ. ಸೊ ಇಷ್ಟೊಂದು ಅಡ್ವಾಂಟೇಜ್ ಇರೋ ಬಾಳೆಹಣ್ಣ ಯಾವುದೋ ಒಂದು ಮಗುಗೆ ಸೆಟ್ ಆಗದೆ ಇರುತ್ತೆ ಅಂತ ಹೇಳಿ ನೀವು ಕೊಡೋದನ್ನ ನಿಲ್ಲಿಸಬೇಡಿ. ಇದರಿಂದ ನಿಮ್ಮ ಮಕ್ಕಳಿಗೆ ಕಫ ಆಗೋದಿಲ್ಲ.